ಅಕ್ಕ ತಂಗಿ ಇಬ್ಬರು ಬೆಳಗ್ಗೆ 5:30ಗೆ ಎದ್ದು ರೆಡಿಯಾಗಿ ಇವಾಗ ಸುಮ್ಮನೆ ಮಲ್ಕೊಂಡು ನೋಡ್ತಾ ಇದ್ದಾರೆ ಯಾವಾಗ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ. ಹೌದಾ ಹೌದಾ ಬೆಳಿಗ್ಗೆ ಬೆಳಿಗ್ಗೆ ನಮಸ್ತೆ ಎಲ್ಲರಿಗೂ. ನಾವು ಇವಾಗ ಬೆಂಗಳೂರಿಂದ ಊರಿಗೆ ಹೊರಟಿದ್ದೀವಿ. ಟೈಮ್ ಇವಾಗ ಬೆಳಗ್ಗೆ 6:30 ಹಂಗಾಗಿದೆ. ನೀವು ನೋಡ್ಬೋದು ರೋಡ್ ಫುಲ್ಲು ಖಾಲಿ ಇದೆ. ಸೊ ಹಾಗಾಗಿ ನಾವು ಬೇಗ ಹೊರಟ್ವಿ. ಲೇಟಾಗಿ ಹೊರಟ್ರೆ ಟ್ರಾಫಿಕ್ ಜಾಮ್ ಆಗೋಗುತ್ತೆ ಮತ್ತು ತುಂಬ ಬಿಸಿಲಾಗೋಗುತ್ತೆ. ಸೊ ಹೋಗೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಬೇಗನೆ ಹೊರಟ್ವಿ. ನಾವಿವಾಗ ಹೋಗ್ತಾ ಆನ್ ದ ವೇ ಒಬ್ಬರನ್ನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬಾ ಟೈಮ್ ಆಗೋಗಿತ್ತು, ನಾವು ಈ ಕಡೆ ಬಂದೇ ಇರಲಿಲ್ಲ. ಹಾಗಾಗಿ ಹೇಗಿದ್ದು ಇವಾಗ ಬಂದಿದ್ದೀವಿ, ಆನ್ ದ ವೇ ಅದೇ ರೂಟಲ್ಲಿ ಹೋಗಿ ನೋಡ್ಕೊಂಡು ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಅಂಗಡಿ ಇತ್ತು, ಸೊ ಅಲ್ಲಿ ನಿಲ್ಲಿಸಿದ್ದೀವಿ. ಅವರಿಗೆ ಇಷ್ಟ ಆಗಿರೋ ಫುಡ್ನ ತೊಗೊಳ್ಳೋಣ ಅಂತ ಪ್ರಶಾಂತ್ ಹೋಗಿದ್ದಾರೆ ತೊಗೊಂಡು ಬರೋದಕ್ಕೆ. ನಾವಿವಾಗ ರೀಚ್ ಆದ್ವಿ ಜಾಗಕ್ಕೆ. ಆ್ಯಕ್ಚುಲಿ ನನ್ನ ಮದುವೆ ಆಗೋಕ್ಕಿಂತ ಮುಂಚೆನೇ ಇವ್ರ ಮನೇಲಿ ಒಂದು ನಾಯಿ ಇತ್ತು, ಅದರ ಹೆಸರು ಲಿಪ್ಸಿ ಅಂತ. ಸೊ ಲಿಪ್ಸಿ ಒಂದು 2011 ತೀರ್ಕೊಳ್ತು. ಸೊ ಹಾಗಾಗಿ ಆವಾಗ ಲಿಪ್ಸಿನ ಇಲ್ಲಿ ತೊಗೊಂಡು ಬಂದು ಮಣ್ಣು ಮಾಡಿದರು. ಮಣ್ಣು ಮಾಡಿ ಅದಕ್ಕೆ ಸಮಾಧಿ ಎಲ್ಲ ಕಟ್ಟಿಸಿದ್ರು. ಮದುವೆಗೆ ಮುಂಚೆ ಬಂದಿದ್ದೆ, ಆವಾಗ ಲಿಪ್ಸಿ ಇರಲಿಲ್ಲ. ನೀವು ನೋಡ್ಬೋದು ಇಲ್ಲಿ ಎಷ್ಟೊಂದು ಜನ ಅವರ ಸಾಕು ಪ್ರಾಣಿನ ತಂದು ಇಲ್ಲಿ ಮಣ್ಣು ಮಾಡಿದ್ದಾರೆ ಅಂತ. ನಾನು ತುಂಬ ವರ್ಷಗಳ ಹಿಂದೆ ಬಂದಿದ್ದೆ ಇಲ್ಲಿಗೆ. ಆವಾಗ ಇಷ್ಟೊಂದೆಲ್ಲ ಫುಲ್ ಆಗಿರಲಿಲ್ಲ, ಇವಾಗ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ನಾವು ಲಿಪ್ಸಿನ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲಿದೆ ಅಂತ. ನೋಡ್ಕೊಂಡು ಲಿಪ್ಸಿ ಸಿಕ್ಕಿದ್ಲು. ಲಿಪ್ಸಿ ಅಂದರೆ ನನ್ನ ಹಸ್ಬೆಂಡ್ಗೆ ಮತ್ತು ಅವ್ರ ತಮ್ಮನಿಗೆ ತುಂಬಾ ಇಷ್ಟ. ಅಂದರೆ ಸ್ವಂತ ತಂಗಿ ಥರ ಅದನ್ನು ನೋಡ್ಕೊಳ್ತಾ ಇದ್ರು. We have to close our eyes and turn back. ಗೊತ್ತಿರೋದ ನಿಮಗೆ?
ಸೇ ಬಾಯ್ ಲಿಪ್ಸಿ, ಸ್ಲೀಪ್ ಮಾಡಿ. ಲಿಪ್ಸಿ ಕಣೆ, ಮಲ್ಕೊಳ್ಳಿ, ನಿದ್ದೆ ಮಾಡಿ ಹೇಳಿ. ಇವಾಗ ಲಿಪ್ಸಿನ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನಾವು ಬೆಳಗ್ಗೆ ನಾಷ್ಟ ಏನೂ ಮಾಡಿರಲಿಲ್ಲ, ಹಾಗಾಗಿ ಆನ್ ದ ವೇ ಎಲ್ಲಾದರೂ ನಿಲ್ಲಿಸ್ಬಿಟ್ಟು ನಾಷ್ಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಹುಣಸೂರು ಹತ್ರ ಅಮ್ಮನ ಕೈ ರುಚಿ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ನಿಲ್ಲಿಸಿದ್ವಿ ನಾಷ್ಟ ಮಾಡ್ಕೊಳ್ಳೋಣ ಅಂತ. ನಾವು ನಾಷ್ಟಕ್ಕೆ ಚೌಚೌಬಾತು ಮತ್ತು ಇಡ್ಲಿ ವಡೆ ಸಾಂಬಾರೆಲ್ಲ ಆರ್ಡ್ರ್ ಮಾಡಿ ಚೆನ್ನಾಗಿ ತಿಂದ್ಕೊಂಡು ಹೊರಟ್ವಿ. ಇಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು.